Hi guys, I will come back to the another video. ಸೊ ಇವತ್ತಿನ ಟಾಪಿಕ್ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಟೈಟಲ್ ತಮ್ಮನೆ ನೋಡಿ. ತುಂಬ ಜನ ಕೇಳ್ತಾಯಿದ್ರಿ ಯಾವ ರೀತಿಯಾಗಿ ನಾವು ಇದನ್ನ ಮಾಡ್ಕೊಬೇಕು ಅಂತ. ಅದರಿಂದ ವೀಡಿಯೋ ಕೊಡೋಣ, ಒಂದು ಅರ್ಥ ಆಗಲಿ ಎಲ್ಲರಿಗೂ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ವೀಡಿಯೋ ತುಂಬಾ ಸಿಂಪಲಾಗಿರುತ್ತೆ, ತುಂಬಾ ಕಮ್ಮಿ ಟೈಮೇ ಮಾಡ್ತೀನಿ. ಯಾಕಂದರೆ ನಿಮಗೂ ಗೊತ್ತು, ಒಂದು ವೀಡಿಯೋ ಲಾಂಗ್ ಬಂದರೆ ಒಂದು ವೀಡಿಯೋ ಶಾರ್ಟ್ ಬಿಡ್ತೀನಿ ಅಂತ ಹೇಳಿದ್ದೀನಿ ನಾನು. ಅದಕ್ಕೋಸ್ಕರ ಮಾಡೋಕ್ಕೆ ಬಂದಿದ್ದೀನಿ. ಅಕ್ಕಿಗಳನ್ನೆಲ್ಲ ಏನು ಬಿಟ್ಟಿಲ್ಲ. ಎಲ್ಲ ಹೆಂಗಿದೆ ನೋಡ್ಬೋದು ನೀವೇ. ಫುಲ್ಲು ಈ ರೀತಿಯಾಗಿದೆ ನೋಡ್ರಪ್ಪ, ಸೆಟಪ್ ಫುಲ್ಲು ಹಿಂಗಾಗ್ಬಿಟ್ಟಿದೆ. ಏನಕ್ಕಂತ ನಿಮಗೂ ಗೊತ್ತು, ಹೆವಿ ಮಳೆ, ಹೆವಿ ಗಾಳಿ. ವೀಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ಇನ್ನು ಎಷ್ಟು ಗೈಸ್, ಇನ್ನು 300 ಸಬ್ಸ್ಕ್ರೈಬರ್ಸ್ ಅಷ್ಟೇ ಬೇಕಾಗಿರೋದು. 300 ಸಬ್ಸ್ ಕಂಪ್ಲೀಟ್ ಆಗಿಬಿಟ್ರೆ ನಮ್ಮದು ಎಷ್ಟು ಆಗುತ್ತೆ ಹೇಳಿ, 8K ಆಗಿಬಿಡುತ್ತೆ. 7.69K ಆಗೈತೆ ಇವಾಗ. 8Kಗೆ ಇನ್ನು 300 ಸಬ್ಸ್ ಬೇಕು. ಹೊಸಬ್ರು ಯಾರೆಲ್ಲ ಬರ್ತಾಯಿದ್ದೀರಾ, ಒಬ್ಬ ಕನ್ನಡ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಬೇಕು ಅಂತ ನಿಮ್ಗೇನಾದ್ರು ಆಸೆ ಇದ್ದರೆ ಸಬ್ಸ್ಕ್ರೈಬ್ ಹಾಕೊಳ್ಳಿ ಗೈಸ್, ಓಕೆನಾ? ಮಿಸ್ ಮಾಡಬೇಡಿ. ಯಾರಿಗಾದ್ರೂ ಪಾಸಿಬಲ್ ಆದರೆ ಶೇರ್ ಮಾಡಿ, ಇಲ್ಲ ನಂಗೆ ಶೇರ್ ಮಾಡೋಕ್ಕಾಗಲ್ಲ ಅಂದರೆ ಒಂದೇ ಒಂದು ಲೈಕ್ ಮಾಡ್ಕೊಳ್ಳಿ. ತುಂಬಾ ಮೋಟಿವೇಟ್ ಆಗುತ್ತೆ, ಚಾನಲ್ಗೂ ತುಂಬಾ ಯೂಸ್ ಆಗುತ್ತೆ. ಇವಾಗ ಯಾವ ರೀತಿಯಾಗಿ ಮುಚ್ಕೋಬೇಕು ನೀವು ಗೂಡನ್ನ ಮಳೆಗಾಲದಲ್ಲಿ ನೀರು ಒಳಗಡೆ ಹೋಗ್ತಿದ್ದಂಗೆ ಅಂತ ಹೇಳ್ಕೊಡ್ತೀನಿ. ಇವಾಗ ಗೂಡು ತುಂಬ ಥರ ಇರ್ತಾವೆ ಗೈಸ್, ಓಕೆನಾ? ಒಬ್ಬೊಬ್ರು ಗೂಡು ಯಾವ ಥರ ಮಾಡಿರ್ತಾರೆ ಅಂದರೆ, ಮೇಲ್ಗಡೆ ಮಾತ್ರ ಕ್ಲೋಸ್ ಇರುತ್ತೆ, ಅಕ್ಕಪಕ್ಕ ಎಲ್ಲ ಮೆಸೋಡ್ಸ್ ಬಿಟ್ಬಿಟ್ಟಿರ್ತಾರೆ. ಇನ್ನೊಬ್ಬೊಬ್ರು ಹೆಂಗೆ ಮಾಡಿರ್ತಾರೆ ಅಂದರೆ, 3 ಸೈಡ್ ಕ್ಲೋಸ್ ಆಗಿರುತ್ತೆ, ಒಂದೇ ಒಂದು ಸೈಡ್ ಓಪನ್ ಆಗಿರುತ್ತೆ. ಇನ್ನೊಬ್ಬೊಬ್ರು ಹೆಂಗೆ ಮಾಡಿರ್ತಾರೆ, 4 ಸೈಡ್ ಕ್ಲೋಸ್ ಆಗಿರುತ್ತೆ, ಅದಕ್ಕೆ ತೆಗಿಯೋಕ್ಕೆ ಡೋರ್ ಇರುತ್ತೆ, ಆ ಥರ ಮಾಡ್ಕೊಂಡಿರ್ತಾರೆ. ಹೌದಲ್ವಾ? ಅದೇ ರೀತಿ ನಂದು ಅಷ್ಟೇ. ಆ ಕಡೆ ಫುಲ್ಲು ಕ್ಲೋಸೇ ನಂದು. ಮುಂದೆಗಡೆನೂ ವುಡ್ಡನ್ನು, ಹಿಂದೆನೂ ವುಡ್ಡು, ಬ್ಯಾಕ್ ಸೈಡು ವುಡ್ಡು, ಫ್ರಂಟು ಎಲ್ಲ ಕಡೆ ಉಡ್ಡೇ ಐತೆ. ಎಲ್ಲೂ ಮಳೆ ನೀರು ಹೋಗೋಲ್ಲ. ಹೋದರೆ ಎಲ್ಲೋಗುತ್ತೆ ಅಂದರೆ ಗೊತ್ತಲ್ವಾ, ಬಾಗಿಲಲ್ಲಿ ಸ್ವಲ್ಪ ಉಸಿರಾಡೋಕ್ಕಂತ ಗ್ಯಾಪ್ ಬಿಟ್ಟಿರ್ತೀವಿ. ಅದರಿಂದ ಆ ತುತ್ತನ್ನ ಮುಚ್ಚಲೇಬೇಕಾಗುತ್ತೆ. ಪ್ಲಸ್ ಇನ್ನೊಂದು ಏನಂತಂದರೆ, ನಾವು ಟೆರೆಸ್ ಮೇಲೆ ಇಡೋದ್ರಿಂದ ಬಿಸಿಲು, ಮಳೆ, ಇದರಿಂದ ಎಲ್ಲ ಗೂಡು ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ಮಳೆಗೆ ಯಾವುದೇ ವುಡ್ಡು ತಡೆಯಲ್ಲ. ಹೇಳ್ತಾರೆ ಎಲ್ಲ ವಾಟರ್ ಪ್ರೂಫ್ ಅಂತ. ವಾಟರ್ ಪ್ರೂಫ್ ನಿಮಗೆ ಹಬ್ಬ ಅಂದರೂ ಏನು 1 ವರ್ಷ ಬರುತ್ತಾ, ಇಲ್ಲ 7 ತಿಂಗಳು 8 ತಿಂಗಳು ಬರುತ್ತೆ ಅಷ್ಟೇ. ಜಾಸ್ತಿ ಯಾವುದು ಬರೋಲ್ಲ ನಿಮಗೆ, ಓಕೆನಾ? ವಾಟರ್ ಪ್ರೂಫ್ ಅಂತ ಹೇಳ್ತಾರೆ. ನಂದು ಹೇಳ್ತೀನಿ, ನಾನು ವಾಟರ್ ಪ್ರೂಫೇ. ವಾಟರ್ ಪ್ರೂಫ್ ಯಾವ ಥರ ಮಾಡಿಸಿರೋದು ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ನೋಡಿ, ಈ ಥರದ್ದು ನೀವು ಕೋಟಿಂಗ್ ಮಾಡಿಸ್ಬೇಕಾಗುತ್ತೆ, ಓಕೆನಾ? ಈ ಥರದ್ದು ನೀವು ಕೋಟಿಂಗ್ ಮಾಡಿಸಿದ್ರೆ ನೋಡಿ, ಇಲ್ಲಿ ಒಳಗಡೆ ಉಡ್ಡಿದೆ, ಓಕೆನಾ? ನೀವು ಈ ಥರ ಮೇಲ್ಗಡೆ ಕೋಟಿಂಗ್ ಮಾಡಿಸಿದ್ರೆ ಇದು ತಡೆಯುತ್ತೆ. ಇದಕ್ಕೆ ಎಷ್ಟೇ ನೀರು ಬಿದ್ದರೂ ಏನಾದ್ರೂ ಏನೂ ಆಗೋಲ್ಲ ಇದು, ಓಕೆನಾ? ಆ ಥರ ಉಡ್ಡಿದ್ದು. ಇದು ವಾಟರ್ ಪ್ರೂಫೇ. ತುಂಬ ಟೈಮಿಂದ ಆಯಿತು ನನ್ನ ಹತ್ರ, ನಿಮಗೂ ಗೊತ್ತು, ಓಕೆನಾ? ಈ ಥರ ನೀವು ಮಾಡಿಸಿದ್ರೆ ನಿಮಗೆ ವಾಟರ್ ಪ್ರೂಫಲ್ಲಿ ಬರುತ್ತೆ, ಓಕೆನಾ? ಈ ಕಡೆ ನೋಡ್ತೀರಂದರೆ, ಈ ಕಡೆನೂ ನಾನು ಸೇಮ್ ಗೂಡು ಚೇಂಜ್ ಮಾಡೋಕ್ಕೆ ಇಷ್ಟ ಆಗೋಲ್ಲ. ಯಾಕಂತಂದರೆ ಇಷ್ಟೊಂದು ಬಾಳಿಕೆ ಬಂದೈತೆ, ಇನ್ನೂ ಬಾಳಿಕೆ ಬರುತ್ತಿದ್ದು, ಇನ್ನೂ ಕಮ್ಮಿ ಇಲ್ಲ ಅಂತಂದು ಒಂದು 5-6 ವರ್ಷ ಗ್ಯಾರಂಟಿ ಬರುತ್ತೆ ಗೈಸ್, ಓಕೆನಾ? ಇದು ಗೂಡು. ಅದರಿಂದ ಅಷ್ಟು ನಾನು ಗೂಡು ಚೇಂಜ್ ಮಾಡ್ತಿಲ್ಲ. ಇವಾಗ ಬನ್ನಿ ಸೀದಾ ಮ್ಯಾಟ್ರ್ ಒಳಗಡೆ ಹೋಗ್ಬಿಡೋಣ. ಯಾವ ರೀತಿ ಮುಚ್ಚಬೇಕು ಅಂತಂದರೆ, ಗೋಣಿ ಚೀಲ ಅಲ್ಲಿ ಮುಚ್ಬೋದು ನೀವು, ಮತ್ತು ಗೋಣಿ ಚೀಲ ಅಲ್ಲಿ ಮುಚ್ಬೋದು, ಟಾರ್ಪಲಲ್ಲಿ ಮುಚ್ಬೋದು. ನನ್ನ ಹತ್ರ ಟಾರ್ಪಲ್ ಇಲ್ಲ. ಏನಕ್ಕೆ ಟಾರ್ಪಲ್ಗೇನಕ್ಕೆ ಸಪ್ರೇಟಾಗಿ ದುಡ್ಡು ಖರ್ಚು ಮಾಡಿ, ನಾನು ದುಡ್ಡು ಖರ್ಚು ಮಾಡೋದು ನಿಮ್ಗೆ ಹೇಳ್ಕೊಡಲ್ಲ, ಓಕೆನಾ? ಇಷ್ಟು ದುಡ್ಡು ಖರ್ಚು ಮಾಡಿ ಈ ಥರ ಮಾಡಿದ್ರೆ ಸೇಫ್ಟಿ ಮಾಡುತ್ತೆ ಅಂತ ಎಲ್ಲ ಹೇಳಲ್ಲ. ಇರೋ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಹೆಂಗೆ ಸೇಫ್ಟಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಈ ಥರ ಪ್ಲಾಸ್ಟಿಕ್ ಚೀಲಗಳು ತುಂಬ ಎಲ್ಲರ ಮನೇಲಿ ಇರುತ್ತೆ. ಇಲ್ಲ ಅಂತಂದರೆ ಅಲ್ಲಿ ಇಲ್ಲಿ ಇರುತ್ತೆ, ನೋಡ್ಬೋದು ನೀವು. ಬ್ಯಾನರ್ಗಳು ಆಗುತ್ತೆ, ಬ್ಯಾನರ್ಗಳಿಂದಲೂ ಮುಚ್ಬೋದು ನೀವು, ಓಕೆನಾ? ನಾನು ಪ್ಲಾಸ್ಟಿಕ್ ಚೀಲ ಇತ್ತು ಎತ್ಕೊಂಡೆ ಮನೇಲಿ. ಇದೆಲ್ಲ ಅಕ್ಕಿ ಮೂಟೆ, ಅದು ಗೊತ್ತಿರುತ್ತೆ ನಿಮಗೆ. ಇದೆಲ್ಲ ಏನಂತಂದರೆ ಒಳಗಡೆ ನೀರು ಹೋಗೋಲ್ಲ, ಆರಾಮ್ಸೆ ಇರುತ್ತೆ, ಏನೂ ಆಗೋಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಇದರಿಂದ ತುಂಬಾ ಯೂಸ್ ಆಗುತ್ತೆ ಗೈಸ್, ಓಕೆನಾ? ಇವಾಗ ಇದನ್ನ ಹೆಂಗೆ ಫಿಟ್ ಮಾಡೋದಂತ ಎಲ್ಲರಿಗೂ ಡೌಟ್ ಬಂದಿರುತ್ತೆ. ಅದೆಲ್ಲ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ, ಎದ್ರಾಗ ಕೂಗಬೇಡಿ ಯಾರೂ. ಇದನ್ನ ಹೆಂಗೆ ಮುಚ್ಚಿದ್ದೀನಿ ಅಂತ ಕೇಳೋದಾದರೆ, ಇದಕ್ಕೆ ಯಾವುದೇ ರೀತಿ ಏನೂ ಅಡಿಕ್ಷನ್ ಏನು ಕೊಟ್ಟಿಲ್ಲ. ಜಸ್ಟ್ ಇದ್ರ ಮೇಲೆ ಒಂದು ಕಲ್ಲಿಟ್ಬಿಡ್ತೀನಿ ಈ ಥರ ನಾನು. ಅದರಿಂದ ಇದೇನು ಜಾಸ್ತಿ ಏನು ಮುಚ್ಚಬೇಕಂತ ಇರೋಲ್ಲ. ನೆಕ್ಸ್ಟ್ ಇದಕ್ಕೂ ರೆಡಿ ಮಾಡ್ತೀನಿ, ಇವಾಗಲೇ ರೆಡಿ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ, ಓಕೆನಾ? ನೆಕ್ಸ್ಟು ಈ ಕಡೆಗೆ ಬಂದರೆ, ಇದು ಇವತ್ತು ರೆಡಿ ಮಾಡಿರೋದು, ನಿಮಗೂ ಗೊತ್ತಿರುತ್ತೆ. ಇಲ್ಲಿ ನೋಡಿ, ಹಿಂದೆಗಡೆ ಆಣಿಗಳು ಹೊಡೆದ್ಬಿಟ್ಟಿದ್ದೀನಿ. ಇಲ್ಲೊಂದು ಆಣಿ, ಇಲ್ಲೊಂದು ಆಣಿ, ಇಲ್ಲೊಂದು ಆಣಿ, 3 ಕಡೆನೂ ಆಣಿ ಹೊಡೆದ್ಬಿಟ್ಟಿದ್ದೀನಿ. ಆಣಿ ಹೊಡೆಯೋದ್ರಿಂದ ಏನಂತಂದರೆ, ಗಾಳಿ ಬಂದರೆ ಎದೊಳಲ್ಲ ಗೂಡು, ಓಕೆನಾ? ಗೂಡು ಅಂತೀವಿ, ಟಾರ್ಪಲ್ ಎದೊಳಲ್ಲ. ಇನ್ನು ಇಲ್ಲೂ 2 ಆಣಿ ಹೊಡೆದ್ರೂ ನಿಮ್ಗೆ ಯೂಸ್ ಆಗುತ್ತೆ, ಓಕೆನಾ? ಇಲ್ಲೊಂದು ಆಣಿ ಹೊಡೆದ್ರೂ ನಿಮ್ಗೆ ಯೂಸ್ ಆಗುತ್ತೆ, ಓಕೆನಾ? ಇಲ್ಲೊಂದು ಆಣಿ ಹಿಂಗೆ ಹೊಡ್ಕೊಂಡ್ರೆ ಈ ಕಡೆಯಿಂದನೂ ಗಾಳಿ ಎದೊಳಲ್ಲ. ಇದು ಹೊಡೆಯೋಣ, ಓಕೆ? ಆಮೇಲೆ ಹೊಡೆದ್ಬಿಡೋಣ ಬೇಕಾದ್ರೆ ಅಲ್ಲೂ ಆಣಿನ. ನೆಕ್ಸ್ಟು ಈ ಕಡೆ ಕೂಡ ಅಷ್ಟೇ, ಈ ಸೇಮ್ ಆಣಿ ಹೊಡಿತೀನಿ ಅಷ್ಟೇ. ಇವಾಗ ಆಣಿ ಹೊಡೆದಾಗ ಯಾವ ಕಡೆಯಿಂದ ನೀರು ಹೋಗೋಲ್ಲ. ಈ ರೀತಿಯಾಗಿ ಕ್ಲೋಸ್ ಮಾಡಿಬಿಡ್ತೀನಿ. ಮುಂದೆಗಡೆ ಒಂದು ಈ ಥರ ಪ್ಲೇವುಡ್ ಇಟ್ಕೊಂಡಿದ್ದೀನಿ. ಇದನ್ನ ಆವಾಗಲೇ ಮುಚ್ಚಲಿಲ್ಲ ನಾನು. ಈ ರೀತಿಯಾಗಿ ಇಟ್ಬಿಡ್ತೀನಿ ಗೈಸ್, ಓಕೆನಾ? ಈ ರೀತಿಯಾಗಿ ಇಟ್ಟರೆ ಅದು ಯಾವುದೇ ಕಾರಣಕ್ಕೂ ಎದೊಳಲ್ಲ ಪ್ಲೇವುಡ್ಡು. ಈ ಕಡೆಗೂ ಅಷ್ಟೇ, ಈ ಕಡೆಗೂ ತುಂಬ ಸ್ಟ್ರಾಂಗಾಗಿ ನಿಲ್ಲಿಸಿರ್ತೀನಿ. ಯಾವುದೇ ರೀತಿಯಾಗಿ 1 ಡ್ರಾಪ್ ನೀರು ಹೋಗೋಲ್ಲ. ಗಾಳಿ ಆಡೋದು ಬಂದರೆ ಆರಾಮ್ಸೆ ಗಾಳಿ ಆಡುತ್ತೆ. ಈ ಕಡೆ ಎಲ್ಲ ಗ್ಯಾಪ್ ಐತೆ, ಇಲ್ಲೂ ಗ್ಯಾಪ್ ಐತೆ, ಆರಾಮ್ಸೆ ಗಾಳಿ ಆಡುತ್ತೆ ಗೈಸ್, ಓಕೆನಾ? ಯಾವುದೇ ಟೆನ್ಷನ್ ಪಡ್ಕೊಳ್ಳೋಕೆ ಬೇಕಾಗಿಲ್ಲ, ಓಕೆನಾ? ಈ ಕಡೆನೂ ಅಷ್ಟೇ, ನಾನು ನಿಮಗೆ
ಇವಾಗ ಆಗಲ್ಲ, ಮಳೆ ಬರೋ ಥರ ಇದೆ. ಸೊ ಇಲ್ಲೆಲ್ಲ ಈ ಥರ ಹಿಡಿದ್ಬಿಟ್ಟು ಆಣಿ ಹೊಡೆದ್ಬಿಟ್ಟು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಇದು ಎಕ್ಸ್ಟ್ರಾ ಏನಕ್ಕೆ ಬಿಟ್ಟಿರೋದಂತಲೂ ತುಂಬ ಜನಕ್ಕೆ ಡೌಟ್ ಇರ್ಬೋದು. ಸೊ ಎಕ್ಸ್ಟ್ರಾ ಬಿಟ್ಟಿರೋದಂದರೆ ಈ ಥರ ನೀರು ಇಲ್ಲೇ ಫ್ಲೋ ಆಗಿ ಬಿಡಲಿ ಅಂದ್ಬಿಟ್ಟು ಅಷ್ಟೇ. ಸೊ ಆಮೇಲೆ ಹಿಂದೆಗಡೆನೂ ಸ್ವಲ್ಪ ಕವರ್ ಕೊಟ್ಟಾಗುತ್ತೆ, ಅದರಿಂದ ಅಷ್ಟೇ. ಸೊ ಅಷ್ಟೇ ಗೈಸ್ ಇವತ್ತಿನ ವೀಡಿಯೋ. ನೋಡಿ ಈ ಥರ ಮುಚ್ತೀನಿ ನಾನು ಗೂಡನ್ನು. ಸೊ ನಿಮಗೂ ಯಾರಿಗಾರು ನಾನು ಮುಚ್ಚಿರೋದು ಫುಲ್ಲು ಸೇಫ್ಟಿ ಅಂತ ಗೊತ್ತಾಗಿದ್ದರೆ, ನನಗೆ ಗೊತ್ತಿದ್ದಂಗೆ ನಾನು ಮುಚ್ಚಿರೋದು ಫುಲ್ಲು ಸೇಫ್ಟಿಯಾಗಿ ಕರೆಕ್ಟಾಗೈತೆ. ಸೊ ನಿಮಗೂ ಯಾರಿಗಾರು ಬೇಕು ಅಂತಂದರೆ ಈ ಥರ ಹಳೇದು ಮನೇಲಿರೋದನ್ನೇ ಯೂಸ್ ಮಾಡಿಕೊಂಡು ಆರಾಮಾಗಿ ಗೂಡನ್ನ ಕ್ಲೋಸ್ ಮಾಡ್ಕೊಳ್ಳಿ ಗೈಸ್, ಓಕೆನಾ. ಸಿಗೋಣ ಹಾಗಾದರೆ ನಾವು ನೆಕ್ಸ್ಟ್ ಒಂದು ಯೂನಿಕ್ ವೀಡಿಯೋದಲ್ಲಿ. ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳಿಸ್ಕೊಂಡ ಸಿಗೋಣ ಗೈಸ್ ಹಾಗಾದರೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ. ಅಂಟಿಲ್ ದೆನ್ ಟೇಕ್ ಕೇರ್, ಬೈ ಬಾಯ್.